ಬೇಕೇನ್ರಿ ಮೊಸರು ಎಲ್ಲಾ ಮಂದಿ ಸಂಪ ಐತಿ ಮತ್ತೆ ಗಟ್ಟಿ ಗಟ್ಟಿ ಕೆನಿ ಕೆನಿ ಮೊಸರು ಎಮ್ಮಿ ಹಾಲಿನ ಮೊಸರು ಯಾರಿಗೆ ಬೇಕು ಪಟ ಪಟ ಬರ್ರಿ ಒಂದ್ಸಲ ತಿಂದ್ರ ಹಗಲ ಮುಳ್ಳು ನೆನೆಸ್ತಾರ ನನ್ನ ಹೆಸರು ಯಾರಿಗೆ ಬೇಕು ಪಟ್ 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 ಬರ್ರಿ ಲಂಗ ದಾವಣ್ಯಾಗ ಮಸ್ತ್ ಕಾಂತಿ ಲಾವಣ್ಯ ಲಂಗ ದಾವಣ್ಯಾಗ ಮಸ್ತ್ ಕಾಂತಿ ಲಾವಣ್ಯ ನಿನ್ನ ಬೈಸಿ ಪುಣ್ಯ ಲಂಗ ದಾವಣ್ಯಾಗ ಮಸ್ತ್ ಕಾಂತಿ ಲಾವಣ್ಯ ನಿನ್ನ ಬೈಸಿ ಪುಣ್ಯ ಚಾಚುಂಡ ತಿನ್ನ ಕಂತರ ಚನ್ನ ಚಾಚುಂಡ ತಿನ್ನ ಕಂತರ ಚನ್ನ ನೀ ಬಂದಿಯಂತ ಓಡಿ ಬಂದಿ ಲಾವಣ್ಯ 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 ಲಂಗದವನ ಮತ್ತ ಕಾಂತಿ ಲಾವಣ್ಯ ನಿನ್ನ ಮತ್ತೇನ್ರಿ ಸೇವಂತವ್ರ ತಲಿ ಮ್ಯಾಗ ಮೊಸರು ಗಟ್ಟಿಗಿಟ್ಟು ಮೊಸರು ಮಾರಕ್ ಬಂದಿರಿ ಅಂದ್ರೆ ಮತ್ತ ಹಾ ಮಾರಕ ತಂದಿ ನಿಮ್ ಮೊಸರು ನಿಂಗೂ ಜರ ಕೊಡ್ಲೇನು ಶಾಂಪಲ್ ಕೊಡ್ಲೇನು ಶಾಂಪಲ್ ಕೊಡ್ತಾನ ಡಿಂಪಲ್ ಹೊಡಿಬೇಡ ಹುಡುಗಿ ಹಿಂಗ್ ಮುಚ್ಕೊಂಡ್ ನಿತ್ರ ಹೆಂಗ್ ಮಾಡುದ ವ್ಯಾಪಾರ ಒಂದ್ ಸ್ವಲ್ಪ ತೋರಿಸ್ತೇನ ಏ ಜೋಕುಮಾರ ಹಳಿ ಜೋಕುಮಾರ ಏನದು ಎಬಿಸಿ ತೋರ್ಸೋದು ಅದರಿ ನಿಮ್ ಮೊಸರಿನ ಗಡಿಗೆ ಮ್ಯಾಗಿನ ವಸ್ತ್ರ ವಸ್ತ್ರ ಮುಚ್ಚೇನೆ ನಾವು ನೀತಿ ಗಣ್ಣಾಗಿರ್ ಬಂದ ಯಾರಿಗ ಗೊತ್ತು ಹಾ ತಗೋ ತಗದ ನೋಡು ಹಣ್ಣಿ ಕೇಕ್ ನೋಡು ಎಷ್ಟು ಹೊಲಸ್ ನಾರ ಐತೆ ನಿನ್ನ ಗಡಿಗೆ ಒಮ್ಮ್ಯಾರ ಕೈ ಹಾಕಿ ತಿಕ್ಕಿ ಕಸ ಗಸ ತೊಳೆದ್ಯೋ ಏನ ಇಲ್ಲ ಏನ ನಾನೇ ಗಸ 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 ತಿಕ್ಕಲು ಯಪ್ಪ ನೀ ತಿಕ್ಕುದು ಬೇಡ ಅದನ್ನ ನೆಕ್ಕುದು ಬೇಡ ಸರ್ ದಾರಿ ಬಿಡ ಹೋಗ್ತೀನಿ ಅದೇ ರೀ ಮೊಸರಿನ ಗಡಿಗೆ ನಾ ಅದನ್ನ ಹೇಳಿನಿಲ್ಲ ಹಗಲ ಮಳ ಹೇಳ ಇನ್ನೊಂದ್ಸಲ ಹೇಳ್ತೀನಿ ನೋಡು ನೀ ಅದನ್ನ ತಿಕ್ಕುದು ಬೇಡ ನೆಕ್ಕುದು ಬೇಡ ಜರ ಸರಿ ನಾ ಒಳಗೆ ಹೋಗ್ಬಿಡ್ತೀನಿ ಏ ಹುಡುಗಿ ಹೇಳಪ್ಪ ಹುಡುಗಿನ ಅದಿನ ಜೋಗಪ್ಪ ಅಲ್ಲ ನೀ ಮಾಡ್ತ ಏ ಹುಡುಗಿ ನೀ ಹಿಂಗ್ ಆದ್ರ ಹಂಗ ಒಂದ್ ಸ್ವಲ್ಪ ಎಬಿಸ್ ತೋರ್ಸಲ್ಲ ನೀನ್ ಹವಾ ತೋರ್ಸ್ ಒಟ್ಟ ಹೋಗ್ಕೋಬೇಡ ಇನ್ನು ತೋರ್ಸಾಕ ಚಾಲು ಕುಂತ ಹುಡುಗಿ ನೀವು ಬರೀ ಎಬಿಸ್ ತೋರ್ಸುದ ಆಗ ತೋರ್ಸಿನಪ್ಪ ನೋಡ್ಲಿಲ್ಲ ನೀ ಕರೆ ಅದು ಕಾಣಿಲ್ಲ ಏನು ಬರಗೆಟ್ಟೆ ಮರೆ ಕೇಳುವಂತ ಏನ್ ಮಾಡ್ಲಿ ರೇಟ್ ಕೇಳ ರೇಟ್ ಮಾಡುದಲ್ಲ ಹುಡುಗಿನ ವ್ಯಾಪಾರ ಕೊಡ್ತೇನೆ ನನಗೆ 500 ಲೋಟ ಏ ಹುಡುಗಿ ನಾ ಇಲ್ಲಿ ಕೊಡ ಒಂದ್ ಲೋಟ ಮತ್ತೆ ಎಲ್ಲಿ ಕೊಡವ ನನಗ್ ಬರೀ ಕಂಟಿ ಬರೀ ಕೊಟ್ಟ ಅಭ್ಯಾಸ ಐತೆ ಕಂಟಿಯಾಗಿ ಏನ್ ನೋಡಿ ಕೊಡ್ತೇವ ಒಂಟಿ ಅಂತವನ ಏನಾಯ್ರಿ ಇಲ್ಲೇ ಕೊಡು ಇಲ್ಲಕ ಜಾಗ ಖಾಲಿ ಮಾಡ ಎಲ್ಲಿ ನೋಡ ನಮಗ್ ಹೆಂಗಾರು ಗುಡ್ದಾಗ ಕೊಟ್ಟ ಅಭ್ಯಾಸ ಐತೆ ಗುಡ್ದಾಗ ಕೊಡಾರ ನಾವ ಮೊದಲು ಇಲ್ಲಿ ಕೊಡ ಮತ್ತ ಅಲ್ಲೇ ಕೊಡಕಿ ಏ ಇಲ್ಲ ಮೊದಲು ಅಲ್ಲಿ ಕೊಟ್ಟಾಗನ ಹಿಂದಾಡಿಸಿ ಇಲ್ಲೇ ಒಟ್ಟ ನಾವ್ ಕೊಡುದಿಲ್ಲ ನಡಿ ಕೊಡಕ್ಕೆ ನಡಿ ನಾಟಕ ಮಾಡುವ ಪೋರಿ ನಾಟಕ ಮಾಡುವ ಪೋರಿ ನೋಡ್ತಾಳ ನನ್ನ ಮಾರಿ ಎಬಿಸಿ ತೋರಿಸ್ತಾಳ ಗಗರಿ ಹುಡುಗರು ಹೋಗರ ಹಾರಿ ನಮ್ಮೂರ ಜಾತ್ರಿ ಮಾಡೋದು ಖಾತ್ರಿ ಬರ್ಬೇಕ ನೀ ರಾತ್ರಿ ಜಾತ್ರಿ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ ನಾಟಕ ಮಾಡುವ ಪೋರಿ ಬಾರಿ ಬಾರಿ
ಹುಡುಗಿ ಸಾಕತ್ ಹೆಣ್ಮತ್ತೀಗ ಐ ಮಾಮ ಇನ್ನೊಬ್ಬ ಪಾಳಿ ಐತಲ್ಲ ಅವ್ನು ಮುಗಿಬೇಕಲ್ಲ. ಅವೇನ್ ಮಗ ಮಾಡ್ತಾನೋ ಯಾವಸ್ಸಿಗೆ ಇನ್ನೊಂದ್ ಹವ ಜಾತ್ರೆಗೆ ಬಾರ ಪಾತರ ಗಿತ್ತಿ ಅಡಿವನ ಬೆಳ್ಳಕ್ಕಿ ವರ್ಗ ಜಾತ್ರೆಗ ಚಂದಾರಿ ಸೀರಿ ಉಟ್ಟುಕೊಂಡು ಬರುವಾಗಿ ಜಾತ್ರೆಗೆ ಬಾರ ಪಾತರ ಗಿತ್ತಿ ಅಡಿವನ ಬೆಳ್ಳಕ್ಕಿ ವರ್ಗ ಜಾತ್ರೆಗ ಚಂದಾರಿ ಸೀರಿ ಉಟ್ಟುಕೊಂಡು ಬರುವಾಗಿ ವರ್ಗ ಜಾತ್ರೆಗ ಚಂದಾರಿ ಸೀರಿ ಉಟ್ಟುಕೊಂಡು ಬರುವಾಗಿ ಸಂಗೀತ ಮುಖದಾಕಿ ಹುಡುಗಿ ಹಾಲಿನ ಬಣ್ಣದಾಕಿ ನೋಡಾಕ ಸಂದಾಕಿ ಹುಡುಗಿ ಗುಲಾಬಿ ಅಂತಾಕಿ ಹುಲಿ ಹಿಡಿದ ಹೊಂಡರ ಸಾಕ ಎದುರಿಗೆ ಬರುವಾಕಿ ಅದು ಹಿಡಿದ ಹೊಂಡರ ಸಾಕ ಎದುರಿಗೆ ಬರುವಾಕಿ ಕರ್ಣ ಕಟ್ಟಿನಲ್ಲ ಕೊಂಡುಸಿ ನನಗ ಆಸಿದಲೇ ಚಾತಿ ಕರ್ಣ ಕಟ್ಟಿನಲ್ಲ ಕೊಂಡುಸಿ ನನಗ ಆಸಿದಲೇ ಚಾತಿ ಜಾತ್ರೆಗೆ ಬಾರ ಪಾತ್ರ ಗಿತ್ತಿ ಅಡಿವನ ಬೆಳ್ಳಕ್ಕಿ ಕರ್ಗ ಜಾತ್ರೆಗ ಚಟಾರಿಸಿ ಉಟ್ಟುಕೊಂಡು ಬರುವಾಗೆ ಕರ್ಗ ಜಾತ್ರೆಗ ಚಟಾರಿಸಿ ಕರ್ಗ ಜಾತ್ರೆಗ ಚಟಾರಿಸಿ ಕರ್ಗ ಜಾತ್ರೆಗ ಚಟಾರಿಸಿ ಉಟ್ಟುಕೊಂಡು ಬರುವಾಗೆ ಏ ಶಿವಂತಿ ಇಲ್ಲೇ ಒಂದ್ ಸ್ವಲ್ಪ ನೆಲ್ಲ ಇಲ್ಲೇ ನಮ್ ಸೊಂಡಿ ರಾಮಸಿನ ಅಂಗಡಿ ಹೋಗಿ ಒಂದ್ ಪ್ಲಾಸ್ಟಿಕ್ ಚಲ ತಗೊಂಬರ್ತಾನ ಎದಕ್ಕ? ಮೊಸರು ಒಯ್ಯಾಕ ಹಾ ಜಲ್ದಿ ಬಾ ಪಟ್ನ ಬಾ. ಬರ್ತಾನ ನಮ್ ಬ್ಯಾರಲ್ಲಿ ಬರ್ತೈತಿ ಆಯ್ತು ದೌಡ್ ಬಾರ ನೀನ ಇಲ್ಲೇ ಏ ನಿಂತಿರ್ತೀನಿ. ಹುಡುಗಿ ಸಂಬಂಧ ಬರಾಕ್ ರೆಡಿನಾ ಹಾ ಹಾ ಮೊಸರು ಬೇಕೇನ್ರಿ ಮೊಸರು? ಮೊಸರು ಬೇಕೇನ್ರಿ ಮೊಸರು? ಯಾರ ಬರಲ್ಲ ಮಾಡಾಕ ವ್ಯಾಪಾರ ಯಾರಿಗೆ ಬೇಡ ನಮ್ಮ ಮೊಸರು ಅಗ್ಗೋ ಇವನು ನಾನು ಮೊಸರು ತಿಂದ್ರ ಅಂದ್ರ ನನ್ನ ಹೆಸರ ನೆನಸ್ತಾರ ನೀವು ನಿದ್ದೆ ಕಟ್ಟಿ ಮಕ್ಕೊಂಡು ಎಲ್ಲಿ ಮೊಸರು ಅಂತಾರ ಅವ್ರು ಸಾಯಂಕಾಲ ಮನ್ಯಾಗ ಅಯ್ಯೋ ಅಯ್ಯೋ ಸತ್ತ ಬಿತ್ತಿ ಸೈಕಲ್ ಹೊಡೆದ ನಮ್ಮೂರ ಜಾತ್ರಿ ತಡದ ಸತ್ತ ಬಿತ್ತಿ ಸೈಕಲ್ ಹೊಡೆದ ನಮ್ಮೂರ ಜಾತ್ರಿ ತಡದ ಬರ್ತೀನಿ ಅಂದೂತು ಹತ್ತೋರದ ಹುಜುಕು ಹುಜು ಬಡದ ಬೆಳತನಕ ಹುಡುಗಿ ಒಂದು ಜಾಗ ಬಿಡದ ಹುಡುಗಿ ಒಂದು ಜಾಗ ಬಿಡದ ಗಡದ ಊರಾಗ ಹಣಬಾರ ಓಣ್ಯಾಗ ಶಿರೋಳ ಹುಡುಗಿನ ಬಂದ ಸಿಕ್ಕಳ ನನ್ನ ಕೈಯಾಗ ಆಕಿ ನೀವು ಅತ್ತ ಬಿಡೋದಲ್ಲ ಪಿಂಗಿ ಬಿಡಿಸ್ತಾನ ರಾಜ ಹುಲಿನ ಆಕಿ ನೀವು ಅತ್ತ ಬಿಡೋದಲ್ಲ ಪಿಂಗಿ ನಿನ್ನವ್ನ ಏನಾರ ಮಕ್ಕೊಂಡು ನೀನ್ ಗಡಿಗೆ ಹೊಡಿತಿ ತಯಾರಾಗಿ ಬಂದನ ಹುಡುಗಿ ಅದ ಕೆಳಗ್ ಬಿದ್ದೆಲ್ಲ ಸೂರ್ಯ ಹೋತ್ ನೀ ಏನ್ ಹೊಡಿತಿ ಇನ್ನು ಹೊಡಿತು ಯವ್ವ ನನ ಗಡಿಗೆ ಹೊಡಿತು ಅಯ್ಯೋ ಯಪ್ಪ ನನ್ನ ಹಾರಿ ಬರಿತು ಏ ಪಿಕನಾಸಿ ಹಳಿ ಪಿಕನಾಸಿ ಏನು ಬರ ಸೈಕಲ್ ಬಂದು ಹಾಸಿದು ನಿನ್ನವನ ನೀ ಹಾಸಿದ ಕಡ್ತಕ್ಕ ಹಾಲೆಲ್ಲ ಮೊಸರೆಲ್ಲ ಚೆಲ್ಲಿ ಮಣ್ಣು ಫಲ ಅದು ನಾ ಸೈಕಲ್ ಹೊಡ್ಕೊಂಡ್ ಬರಾತೀನಿ
ಕುರ್ಮಾಶಿ ಸೊಯ್ ಅಂತ ಹೇಳಿ ಅದ್ರಾಗ ಸುಂಟ್ರ ಗಾಳಿ ಬಂತು ಕಣ್ಣ ಕಸರ್ ಬೀಳುದು ಅಷ್ಟ ತಡ ನಾನು ಸಾಕ್ಯಾಲ್ ಹೋಗಿ ನಿನಗೆ ಎಲ್ಲಿ ಗುದ್ದಿತ್ತು ಅವ್ರಿಗೆ ಗೊತ್ತ ನನ್ನ ಹಾರಿ ಮುರಿದೆಲ್ಲ ಹುಡುಗಿ ಏ ನಾ ಯಾಕೆ ಕಣ್ಣ ಕರಪಡಿ ಹಾಕೋಲ್ಲ ಚೊಕಮಾರ ನೀನ ಹಾಕೋ ಈಗ ನನಗೆ ಅಡಿಗೆ ಹೊಡೆದ್ರೆ ಸರ್ ರೊಕ್ಕ ಕೊಡ್ಬೇಕು ನೀ ಬಿಡೋದೇ ಇಲ್ಲ ರೊಕ್ಕ ನಾನು ಬೇಕಂತ ಹಾಯ್ದಿಲ್ಲ ನನ್ನ ಹಬ್ರಾಡ್ ಹಲಸಿನ ಹಣ್ಣ ಶಂಬರ್ ಕಾಟದಾಗ ನಾನು ಸೈಕಲ್ ಸೊಯ್ ಅಂತ ಬರತ್ತ ಅದ್ರಾಗ ನೀನು ಸೊಯ್ ಅಡ್ಡ ಬಂದ್ಬಿಟ್ಟಿ ನಾನು ಸೈಕಲ್ ಹೋಗಿ ನೀನು ಗುದ್ದಿ ಬಿಡ್ತ ನೀ ಬಂದ್ರ ನನಗೆ ಸೈಕಲ್ ಹಾಸಿದಿ ಮಗನ ಮೊದಲು ರೊಕ್ಕ ತೆಗಿದೀನಿ ಹಾಸಿದ ಕಡ್ತಕ್ಕ ಎಲ್ಲಿ ಆಗೈತೆ ನಿನಗ ನೋವ ಮ್ಯಾಗ ಆಗೈತೋ ಏನ ತಳಗಾಗೈತೋ ನಟ್ಟ ನಡವಾಗೈತೋ ಮಾಮ ಮ್ಯಾಲೂ ಇಲ್ಲ ಕೆಳಗೂ ಇಲ್ಲ ನಟ್ಟ ನಡು ಇಲ್ಲ ಆಗೈತಿ ಅಲ್ಲಿ ಆಗೈತಿ ನಟ್ಟ ನಡುವಾದ್ರ ಅದಕ್ಕೆ ಯಾಕೆ ಚಿಂತೆ ಮಾಡ್ತೇವೆ ಹುಡುಗಿ ನನ್ನ ಕಡೆ ಐತೆ ಬಿಳಿ ಮಲಮ ಹಚ್ಚ ಗಸ್ ಗಸ್ ತಿಕ್ಕಿನಿ ಅಂದ್ರ ಆಕೈತಿ ನಿನಗೆ ಸಮಾಧಾನ ನಾನು ಆರಾಮ್ ಮಾಡಕ್ಕೆ ಮೊದಲು ಗಡಿಗೆ ಹೊಡೆದಲ್ಲ ಅದ್ರ ರೊಕ್ಕ ತೆಗಿ ಎತ್ ಕೇಳಾಕತ್ತೀನಿ ಅಂದಾಗ ನೀ ಮೊಸರು ಮಾರಕ್ ಬಂದು ಪೋರಿ ನಾನೇ ಬೆಕ್ಕ ಹಿಡಿಯಾಕ ಬಂದಿನಿ ಏನ್ ಅವನು ನೋಡ್ ಕೆಳಗ ಸಲ ಬಗ್ಗಿ ಮಾರಾಕ ಬಂದಿನಿ ಮತ್ತೆ ಕೊಡ್ಲೆ ನಿನ್ಗೂ ಕೊಡ್ತಾನ ತಡಿಯ ನಿನಗ ರೊಕ್ಕ ಈಗ ಬಂದು ಹಂಗಾದ್ರ ನನ್ನ ರೊಕ್ಕ ಯಾರು ಕೊಡಲ್ಲ ನನ್ನ ಬುಲ್ಬುಲ ನಿನ್ ರೊಕ್ಕ ನಿನ್ನ ಎದುರು ರೊಕ್ಕ ನೀ ಮೊಸರು ಮಾರಾಕ್ ಬರ್ಬೇಕಾದ್ರೆ ಎತ್ತರ ತಂದಿ ನಾನು ಹಾಕೊಳುದು ನಿನ್ನ ಆಕಳ ಯಾರು ಹೋಜರಿಗೆ ಬಸರಾಗಿತ್ತು ಹಾ ನಿನ್ನ ಆಕಳ ನೀನು ಹೋರಿಗೆ ಆಗಿತ್ತು ಈ ರಾಜಾವಲಿ ಹೋರಿಗೆ ಬಸರಾಗಿತ್ತಲ್ಲ ಅದಕ್ಕ ನನ್ನ ಹೋರಿ ರೊಕ್ಕ ನೀ ಕೊಡ ನಾ ಯಾಕೆ ನೀನ್ ಹೋರಿಗೆ ರೊಕ್ಕ ಕೊಡ್ಬೇಕು ಕೊಡುದಿಲ್ಲ ಅಂದ್ರ ಬಿಡಾವ್ಯಾರ ಹುಡುಗಿ ಕೊಡಂಗಿಲ್ಲ ನೋಡಿ ಏನ್ ಬೇಕಾದ್ ಮಾಡ್ಕೊ ಬೇಕಂದ್ರ ಬೇಕ ನೀ ರೊಕ್ಕ ಕೊಟ್ಟ ಮುಂದ್ ಆಟೋದ ಬೇಕಂದ್ರ ಕೇಳಿ ನೋಡಿ ಪೇಟೆ ಮಾಸ್ತರ್ನ ಒಂದ್ ಕ್ವಾಣಾಗ ಎಮ್ಮಿ ಬಿಡ್ಬೇಕಂದ್ರ ಒಂದ್ ಎಮ್ಮಿಗೆ ಒಂದ್ ಕ್ವಾಣ ಬಿಡ್ಬೇಕಂದ್ರ 100 ರೂಪಾಯಿ ತಗೋತಾನ ಅವ್ರು ಬೇಡ ಅಂದ್ರ ಪೇಟೆ ಮಾಸ್ತರ್ ಕೇಳಿ ನೋಡ ಒಂದ್ ಆಕಳಗ ಹೊರಿ ಬಿಡ್ಬೇಕಂದ್ರ 500 ರೂಪಾಯಿ ತಗೋತಾನ ನಾನು ಹೊರಿ ರೊಕ್ಕ ಪುಕ್ಸೇಟಿ ಅಂತ ತಿಳ್ಕೊಂಡ್ಯಾನ ಬಿಡೋದಲ್ಲ ನೋಡ ಅಲ್ಲ ಏನೇನ ಮಾತಾಡಕರ ಪುರ್ಸತ್ರ ಕೊಡ್ರಿ ಇಬ್ರು ಅಲ್ಲ ನಾ ರೊಕ್ಕ ಕೊಡ್ತೀನಿ ಈಗ ಮತ್ ನಾನ್ ರೊಕ್ಕದ ಯಾರು ಕೊಡೋರು ನಿಮ್ ಮಾಸ್ತರ್ ಪೇಟೆ ಮಾಸ್ತರ್ ಕೊಡ್ತಾನ ನಿಮ್ ಸಂಗೀತ ಮಾಸ್ತರ್ ಕೊಡ್ತಾನು ತೆಗಿ 500 ನೋಟ್ ಕೊಡ್ತೀನಿ 500 ತೆಗಿತೀನಿ ಮೊದಲು ನಂದ ಹೋರಿ ಹಾರಿಸಿ ಬಂದಿದ್ ರೊಕ್ಕ ಕೊಟ್ಟು ಬಿಡ ಮೊದಲ್ ನೀ ಕೊಡ ಆಮೇಲೆ ಚಿತ್ತ ಮಾಡ್ತೀನಿ ಕೊಡ್ ಕೊಡ ನಾನು ಪರಸ್ ತಂದಿಲ್ಲ ಬಿಟ್ಟು ಬಂದೀನಿ ನೀ ತೆಗಿ ಮೊದಲು ನಾನ್ ನಿಂದು ಹೋರಿ ನಾ ಬಿಡಂಗಿಲ್ಲ ನೋಡ ಹುಡುಗಿ ನಾ ಕೊಡಂಗಿಲ್ಲ ನೋಡು ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ ಮರೆಯದ ಹುಡುಗರ ಮುದುಕರಿಗೆಲ್ಲ ಇಸಿರಿ ಕೇರಿ ಚೆನ್ನ ಚಿಕ್ಕ ಮಕ್ಕ ಹುಡುಗಿ ಸಕಮಕ ನೋಡತಿ ಎದರ ನಿನ್ನದಲ್ಲ ಸಂತಾಟ ಸಿಕ್ಕಲ್ಲ ಮುಂದಾಗ ನಿಮ್ಮಲ್ಲ ಯಾವಾಗ ಶಾಂಪಲ್ಲ ಯಾವಾಗ ಶಾಂಪಲ್ಲ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡಿ ಏ ಹುಡುಗಿ ಈ ಪ್ರೀತಿಗೆ ನೀನು ಹೇಳಕತ್ತೆ ನಿಜ ಹೇಳತೀನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ವಿರುತು ಈ ಎಂಗ ಎರುತು ಈ ಜೀವನ ಎಂಗ ಗೆಳತಿ ನನ್ನ ವಿರುತು ಈ ಎಂಗ ಎರುತು ಈ ಜೀವನ ಎಂಗ ಗೆಳತಿ ಕೇಳ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನನ್ನ ಪ್ರೀತಿ ನನ್ನ ಮರೆತು ನೀ ಎಂಗ ಎರುತು ಈ ಜೀವನ ಎಂಗ ಗೆಳತಿ ನನ್ನ ಮರೆತು ನೀ ಎಂಗ ಎರುತು ಈ ಜೀವನ ಎಂಗ ಗೆಳತಿ ಮಂಜ ಮಗಣ ಹುಡುಗಿ ಕೊಡ್ಸೋಡೆ ಯಾಕೆ ಜಗ ಆಡ್ತೇವ ಮಗಣ ನಾಯಕ್ ಜಗಳ ಲೋಪ ದೋಸ್ತ ಅಕ್ಕ ಜಗಳ ತಗದಾಳು ಕೆಣಿಕೆ
ನಾ ಸೈಕಲ್ ಶಂಬರ್ ಕಡದಾಗ ಸ್ವಯಂ ಅಂತ ಬರತೀನಿ ದೋಸ್ತ. ಈ ಹುಡುಗಿ ಬಂದ್ ಮೊಸರು ಗಡಿ ತಗೊಂಬಂದ್ ನನಗ್ ಹಾದಳಪ್ಪ. ಯಾವ್ದು ಸ್ಪೀಡ್ನಾಗ ಹೊಂಟಿತ್ತು ನನ್ನ ಗಾಡಿ ಅಂದ್ರ ಶಂಬರ್ ಕಡದಾಗ ಹೋಗಿ ಆಕಿ ಹಾರಿ ಬಡಿತು, ಆಕಿ ಮೊಸರು ಗಡಿ ಹೊಡೆದ್ ತಳ್ಳಿತ್ತು. ಆ ಮೊಸರು ಗಡಿಗೆ ಹೊಡಿತು. ಒಳಿದ ಅಟ್ಟ ಅಲ್ಲ ಮೊಸರನ್ನ ಮಲ್ಲಪಾಲ ಆತು. ಹೋತ್ರಿ ಹೋತ. ನಾನು 500 ಲೋಟು ಹೋತು, ನಾನು ಮೊಸರಿನ ಗಡಿಗೆ ಹೋತು. ಏ ಹುಡುಗಿ, ವಾ ಮೊದಲ್ ನಾನು ಮೊಸರಿನ ಗಡಿಗೆ ಕೊಡ್ತೇನೆ ಇಲ್ಲ? ಏಯಪ್ಪ ಎಲ್ಲಿದ್ದು ಕೊಡ ತಳಗ್ ಬಿದ್ದು ಮಣ್ಣು ಪಾಲಾಗಿತ್ತು ನೋಡು. ಮನೆಗೆ ಹೋಗಿ ನಿಂತ್ಕೊಂಡು ಕಾಸ್ಕೊಂಡ್ ಬರ್ತೀನಿ ವಾಪಸ್. ಏ ಹುಡುಗಿ, ನಂದು ಮೊದಲ ನನ್ನ ಹೋರಿ ಬಿಟ್ಟು ರೊಕ್ಕ ಕೊಡ. ಏ ಹುಡುಗಿ, ಮೊದಲ್ ನಾನು ಮೊಸರಿನ ಗಡಿಗೆ ಕೊಡ. ಏನೈತಿದ್ರಾಗ ಎಲ್ಲ ಒಂದ್ ತಾಳಿ ಚೆಲ್ಲಿದೆ. ಅವ ಚಳಿಯನ್ ಕೇಳ ಅವ್ನು ಹಿಂದಿನ ಅವ್ನು. ನೀವಿಬ್ರು ಕೂಡ ಏನ್ ಮಾಡತ್ರಿ? ಆಮೇಲೆ ಅವ್ನು ಚೆಲ್ಲಿರ್ಬೇಕು. ಮೊದಲ್ ನಾನು ಮೊಸರಿನ ಗಡಿಗೆ ಕೊಡ್ಬೇಕ. ಎಲ್ಲ ಹುಳಿ ಹಾಕಿ ಹ್ಯಾಪ್ ಹಿಂಡಿ ಬಿಟ್ಟಿದ್ದಾನೆ ಈಗ. ಇನ್ನೇ ನಮ್ಮ ಸದ್ದು ಮಾಡಕ್ ಬರ್ತೀನಿ. ಏ ಮಗನ, ನೀ ಹುಳಿ ಹಿಂಡಿ ಹ್ಯಾಪ್ ಹಾಕಿದ್ರ ನಾ ಮೊದಲ ಹುಳಿ ಹಿಂಡಿ ಹ್ಯಾಪ್ ಹಾಕಿ ಮೊಸರು ವ್ಯಾಪಾರ ಮಾರಕ್ ಬಂದನ ಇಲ್ಲಿ. ಮೊದಲ್ ನಾನು ಮೊಸರಿನ ಗಡಿಗೆ ಕೊಡ್ತೇನೆ ಇಲ್ಲ? ಕೊಡ್ತೀನಿ ತಡಿ, ನಮ್ಮ ಅಪ್ಪ ಬರಾಕತ್ತಾನ, ಬಂದಿಂದ ಕೊಡ್ತೀನಿ. ನಿಮ್ಮ ಅಪ್ಪನ ಕಡೆ ನಿಗುದಿಲ್ಲ ಬೇಡ ಅದನ್ನೆಲ್ಲ ಕೊಡಾಕ. ಸಾಕಾಗಿ ಹೋತ್ ನೋಡ್ರಿ. ಅವ್ನವ್ ನನ್ನ ಮಗಳ ಸಲುವಾಗ ಮುಂಜಾನೆ ಬಿಸಿರು ಬಾಯಿಲಿ ಮೊಸರು ಮಾರಾಕಂತ ಹೋಗಿದಾಳು. ಏನ್ ಮ್ಯಾಗಿನ ಹೊಣ್ಯಾ ಮಾಡತ್ತಾಳು, ಏನ್ ತೆಳಗಿನ ಹೊಣ್ಯಾ ಮಾಡತ್ತಾಳು. ಅದು ಇದು ಬಿಟ್ಟು ನಾ ಪೂಜಾರಿ ಮಾವ ನಿಮ್ಮಲ್ಲಿ ಮಾತು ಹೇಳ್ಕೊಂತ ನಿತ್ತಾಳು. ಆ ದೇವ್ರಿಗೆ ಗೊತ್ತ ನೋಡ್ರಿಪ್ಪ ಅವನವನ. ಏನಪ್ಪ ಅವನವನ. ಇಲ್ಲಿ ನೋಡ್ರ ಸೈಕಲ್ ಬದೈತಿ, ಇಲ್ಲಿ ನೋಡ್ರ ಮೊಸರಿನ ಗಡಿ ಬದೈತಿ. ಈ ಮೊಸರು ಗಡಿ ನೋಡ್ರ ನನ್ನ ಮಗಳ ಕಾಣಿಸ್ತೈತಿ ಹೊಟ್ಟದ. ಏ ಯಾರು ನೀವ? ಇಲ್ಲೇ ನೋಡ್ರಿ ಆಟ. ನಾವೇನು ಮಾಡಿಲ್ರಿ ಮಾವಾರ ಆಟ. ನಿಮ್ ಮಗಳ ಕಲ್ಸಾತವ್ರಿ ಪ್ರೇಮದ ಪಾಠ. ಏ ಮಂಗ್ಯನ ಮಕ್ಕಳ್ರಿ, ನನ್ನ ಮಗಳಿಗೆ ಕಲಿಸಿದ್ರ ಪ್ರೇಮದ ಪಾಠ. ನಿಮ್ಮ ಕಾಲಾಗಿನ ಕರಿ ಬೂಟ ತಗೊಂಡ್ ಬಡಿಲಿ ನಮ್ಮ ಮಕ್ಕಳ್ರಿ. ಬೇವ ಮಗಳ ನೀನ್ಯಾಕ್ ಮನಿ ಬೋರ್ಡ್ ಮಾಡಿದ್ವಾ ಲೇಟ? ಯಪ್ಪ, ನಾವ್ ಲಘುನ ಬರ್ಬೇಕಂತ ಮಾಡಿದ್ನ. ಇವ್ರು ಅದಾರ ನಾವು ಏನ್ ಸತ್ತಾರೇನ? ಇಲ್ಲ ನಾ ಹಿಂಗ ಮೊಸರು ಮಾಡ್ಕೊಂಡ್ ಬರಾಕತ್ತಿ ಮುಂದ ಹೊಂಟಿದ್ನ. ಇವ್ರು ನನ್ನ ಹೆಸರು ಹಿಡಿದ ಏ ಶಾವಂತಿ ಅಂತ ನನ್ನ ಹೆಸರು ಕೂಗಿ ಕರೆದ್ರಪ್ಪ. ಏ ಮಂಗ್ಯನ ಮಕ್ಕಳ್ರಿ, ನನ್ನ ಮಗಳು ಏನ್ ಮಾಡಾಕ್ ಕರ್ದಿರು? ಏನ್ ಮೊಸರ್ನ ವ್ಯಾಪಾರ ಮಾಡಾಕ್ ಕರ್ದಿರು? ಏನ್ ಕಬಡ್ಡಿ ಆಟ ಆಡಾಕ್ ಕರ್ದಿರು? ಏನ್ ನಿನ್ ಮಗಳನ್ನ ಯಾಕೆ ಕರ್ದು ಅಂತ ಹೇಳಿದ್ರಿ? ಮೊಸರು ವ್ಯಾಪಾರ ಮಾಡಕ್ ಮೊಸರು ವ್ಯಾಪಾರ. ಏ ಮಗಳ, ಏನ್ ಮೊಸರು ವ್ಯಾಪಾರ ಮಾಡಾಕ್ ಕರ್ದಿರು? ಏನ್ ಕಬಡ್ಡಿ ಆಟ ಆಡಾಕ್ ಕರ್ದಿರು? ಈ ಮಂಗ್ಯನ ಮಕ್ಕಳ ಏನ್ ಕಬಡ್ಡಿ ಆಡಕ್ ಕರೀತಾರ? ಮೊಸರು ವ್ಯಾಪಾರ ಮಾಡಕ್ ಕರ್ಯಾಕತ್ತಿದ್ರು ಅವ್ರು. ಸರಳ ಹೇಳ್ತು. ಏನ ತಗೋ ಇಂದು ನಿನಗ ಬಾಳ ದಿವಸದಿಂದ ಜೋಪಾನ ಮಾಡ್ಕೊಂಡ್ ಬಂದಿನಿ ಮೊಸರಿನ ಗಡಿಗೆ. ಈ ಪಿಸರ್ ಹಡ್ಸಿ ಮೊಮ್ಮಕ್ಕಳ ಕೂಡಿ ನೋಡಾಕ್ ಹೋಗಿ ಹೆಂಗ್ ಹೊಡ್ಕೊಂಡಿವ ಮೊಸರಿನ ಗಡಿಗೆ. ನಾವ್ಯಾಕ ನಿಮ್ ಮನಿಗ್ ಬರೋಣ್ರಿ ಮಾವಾರ? ನಿಮ್ ಮಗಳ ಪೋರ ಹೆಂಗ್ ಬಿದ್ದಿದ್ ನೋಡಿ ಎಬ್ಸಾಕ್ ಬಂದ್ರಿ ಮಾವಾರ, ಎಬ್ಸಾಕ್ ಬಂದು. ಯಜ್ಜ ಅಂದ್ರ ಮೊಮ್ಮಗನ ಮುಕುಳಿ ಮ್ಯಾಲ 3 ಗದ್ ಕೊಡ್ತಾನೆ ನಿಮಗ. ನಾ ಡಾಕ್ಟರ್ ಜೂನಿಯರ್ ರಾಜ್ಕುಮಾರ್ ಇದ್ದಂಗ ನಾವು ಮೊಮ್ಮಕ್ಕಳ್ರಿ. ಮೊದಲ್ ನಾಟಕ ದಾಡಿ ಬೋಳ್ಸ್ಕೊಂಡು ಹಿಂದಾಡ್ಸಿ ಹೇಳಕ್ಕೆ. ಲೇ ಯಾಕೋ ಹುಡುಗ ನಮ್ಮ ಅಪ್ಪಗ ಅಜ್ಜ ಅಂತಿ? ನಮ್ಮ ಅಪ್ಪ ಜೂನಿಯರ್ ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ ನೀವ. ಹೌದಿಲ್ಲಪ್ಪ? ಮತ್ತೇನ? ಹಾ, ನಮ್ಮವ್ವ ಪಾರ್ವತಿ ಬೇಡ ಸುಮ್ ಕೊಡು, ಬೇರೆ ಹೆಸರು ನೀನು. ನಮ್ಮವ್ವ ರಮ್ಯ ಇದ್ದಂಗ ಗೊತ್ತ ನಿಂಗೆ? ಅನಬ್ಯಾಡು ನಿನ್ನ ಅವನ್ ಹಂಗ ಅನಬ್ಯಾಡ. ಏ ಬಾರೋ ಯಪ್ಪ, ಇಚ್ಕುಡಿ ಬಾನಿ ಆ ಕಡೆ ಹೋಗ್ಬೇಡ, ಬಾಯಿ ಏ ಅಲ್ಲಿ ಹೋಗಾವ ನಿನ್ನ ಅವನ್ ಅಲ್ಲಿ ಹೋಗಾವ. ನೀವ್ ಹಾದಿನ ಸದ ದೋತ್ರ ಬಿಚ್ಚಕ್ ಬಡಿತೀವಿ ಇಲ್ಲಿ ನಿನ್ನ. ಹೋಗಿ ಬರ್ತವ ಮಗಳ. ಸಾಟ್ನ ನೀ ಮನಿ ಕಡೆ ನಡಿತೀವ ಏನ ತಗೊಂಡು ನಿನಗ ಕರಿ ಚಾತ್ರ ಕೊಡೆ. ನಾ ಹೋಗ್ಲಾ? ಹಾ ನಡಿವ ಮಗಳ, ಹೋಗೋಣ ಮನಿ ಕಡೆ. ಅವ್ರ ಕೂಡ
ಡ್ಯಾನ್ಸ್ ಹೊಡೆದ ಬರ್ತೀನಿ ಏ ಹುಡುಗಿ ಹುಡುಗಿ ಬಾ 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 ಗೌಡರ ಹುಡುಗನ ಗೆಳತಿ ಮಸ್ತ ಕಾಣತಿ ಪೋರಿ ಯಾರ ಮಾತ ಕೇಳಿ ನನ್ನ ಜೋಡಿನಿ ಮಾತಾಡುದು ಬಿಟ್ಟಿ 12 ವರ್ಷದ ನನ್ನ ಪ್ರೀತಿ ಪೂರಾಕ ಇಟ್ಟಿ 12 ವರ್ಷದ ನನ್ನ ಪ್ರೀತಿ ಪೂರಾಕ ಇಟ್ಟಿ ಯಾರ ಮಾತ ಕೇಳಿ ನನ್ನ ಜೋಡಿನಿ ಮಾತಾಡುದು ಬಿಟ್ಟಿ ಯಾರ ಮಾತ ಕೇಳಿ ನನ್ನ ಜೋಡಿನಿ ಮಾತಾಡುದು ಬಿಟ್ಟಿ 12 ವರ್ಷದ ನನ್ನ ಪ್ರೀತಿ ಪೂರಾಕ ಇಟ್ಟಿ 12 ವರ್ಷದ ನನ್ನ ಪ್ರೀತಿ ಪೂರಾಕ ಇಟ್ಟಿ ಯಾರ ಮಾತ ಕೇಳಿ ನನ್ನ ಜೋಡಿನಿ ಮಾತಾಡುದು ಬಿಟ್ಟಿ ಸಾದರ ಮಾವ ಕಟ್ಟುವ ತಾಳಿ ಬರಲಾಗ ಗಟ್ಟಿ ಮದುವೆಯಾದ ಮೇಲೆ ಒಂದಿನ ನನಗ ಆಗಲಿಲ್ಲ ಬೆಟ್ಟಿ ಸಾದರ ಮಾವ ಕಟ್ಟುವ ತಾಳಿಗೆ ಬರಲಾಗ ಗಟ್ಟಿ ಮದುವೆಯಾದ ಮೇಲೆ ಒಂದಿನ ನನಗ ಆಗಲಿಲ್ಲ ಬೆಟ್ಟಿ ನಿನ್ನ ಪ್ರೀತಿಯ ಚಿತ್ತಾಗ ಉಸಿರ ಹಿಡಿದನು ಗಟ್ಟಿ ನಿನ್ನ ಪ್ರೀತಿಯ ಚಿತ್ತಾಗ ಉಸಿರ ಹಿಡಿದನು ಗಟ್ಟಿ 12 ವರ್ಷದ ನನ್ನ ಪ್ರೀತಿ ಪೂರಾಕ ಇಟ್ಟಿ 12 ವರ್ಷದ ನನ್ನ ಪ್ರೀತಿ ಪೂರಾಕ ಇಟ್ಟಿ ಯಾರ ಮಾತ ಕೇಳಿ ನನ್ನ ಜೋಡಿನಿ ಮಾತಾಡುದು ಬಿಟ್ಟಿ 12 ವರ್ಷದ ನನ್ನ ಪ್ರೀತಿ ಪೂರಾಕ ಇಟ್ಟಿ 12 ವರ್ಷದ ನನ್ನ ಪ್ರೀತಿ ಪೂರಾಕ ಇಟ್ಟಿ ನಾನೇ ರೈತ ರಾಜ್ಯಕ್ಕೆ ಚಕ್ರವರ್ತಿ ಎಂದು ಚತುರ್ಧನದಿಂದ ನನ್ನ ತಂದೆ ತಾಯಿಯನ್ನು ಕೊಂದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿ ಆ ಧರ್ಮರಾಜನ ಮನೆ ಸರ್ವನಾಶ ಮಾಡಿದ ಸೈಡಿಗಾಗಿ ಎಂದು ಬಂದಿರುವೆ ನಿನ್ನ ತಂಗಿಯ ಶೀಲಗೆಡಿಸುವ ಸರದಾರನಾಗಿ ನಾ ಬಯಸಿದ ನನ್ನ ಕನಸಿನ ರಾಣಿ ಎತ್ತ ಕಡೆ ಬರ್ತಿದ್ದಾಳೆ ಬರ್ಲಿ ಬರ್ಲಿ ಅವಳಿಗೊಂದು ಗತಿ ಕಾಣಿಸಲೇಬೇಕು ಏ ರೆಸ್ಕಲ್ ನನ್ನನ್ನ ತಡೆದು ನಿಲ್ಲಿಸಕ್ಕೆ ನೀನ್ಯಾರು ಯಾರು ಇನ್ನಂತ ಹಳೆಯದ ಹುಡುಗಿ ಯಾರ್ಯಾರಿಗೆ ಹೊಸ ಸೀರೆ ಉಡಿಸಿ ಕಾಮದ ಬಲೆ ಎಳೆದು
ಬರಿದಾದ ನಿನ್ನ ಕೊನೆಗೆ ತಾಳಿ ಕಟ್ಟೆ ನಿನ್ನ ಕೈ ಹಿಡಿಯಲು ಬಂದ ಗಂಡು ನಾನು. ಲೋ ಗಂಡ, ನೀನೇ ಸೀಮೆ ಗಂಡು. ನನ್ನ ಈ ರಾಜ್ಯಕ್ಕೆ ಪುಂಡನಾಗಿ ಮೆರೆತಿರುವಾಗ ನೀನು ಗಂಡ ಅಂತ ಮುಂದೆ ಬಂದ್ರೆ ನನ್ನ ಕೈಯಿಂದ ಹಾರಿ ಹೋಗೋದು ನಿನ್ನ ರುಂಡ. ಗಂಡು ಹುಲಿ ಅಂತ ನಾನೇ ಪುಂಡ ಪ್ರಚಂಡನಾಗಿರುವಾಗ ನಿನ್ನನ್ನು ಗಂಡು ಅಂತ ನನಗೆ ಬೇಕಾಗಿಲ್ಲ. ಸೋಲ್ಮೆಚ್ಚಂತೆ ಶೋಭಿಸುತ್ತಿರುವ ಈ ನಿನ್ನ ಕೋಮಲವಾದ ಸೌಂದರ್ಯದ ಮೇಲೆ ಕಾಮನ ಸರಸು ಆಡಬೇಕೆಂಬುದೇ ನನ್ನ ಆಸೆ. ಏ ಕಾಮುಕ, ನಿನ್ನ ಆಸೆಯನ್ನು ಪೂರೈಸಿಕೆ ನಾನೇನು ನಿನ್ನ ಇಟ್ಟುಕೊಂಡ ಸೂಳೆ ಅಂತ ತಿಳ್ಕೊಂಡಿಯೇನು? ಈ ಊರಿನ ಆಗಮ ಶ್ರೀಮಂತ ನಂಜೇಗೌಡನ ತಂಗಿದ್ದೇನೆ. ನಾನು ಮನಸ್ಸು ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಗೊತ್ತು ಸುವರ್ಣ, ನನಗೆ ಚೆನ್ನಾಗಿ ಗೊತ್ತು. ನೀನು ಮನಸ್ಸು ಮಾಡಿದರೆ ಈ ರಣವಿಕ್ರಮನ ಪ್ರೇಸಿಯಾಗುವೆ, ಇಲ್ಲವಾದರೆ ನನ್ನ ಸೂಳೆಯಾಗುವೆ. ಸೂಳೆಯಾಗಿ 1000 ಮಂದಿಗೆ ಸರ್ವಾಸುರಕ್ಕಿಂತ ಈ ರಸಿಕನ ರಾಣಿಯಾಗುವ ನನ್ನೊಂದಿಗೆ. ನೀಚ, ಹುಟ್ಟುಗಳಿಗೆ ಗತಿಯಿಲ್ಲದೆ ಮತ್ತೊಬ್ಬರ ಮನೆ ಕಾಯಿಯ ನಾಯಿ ನೀನು. ನನ್ನನ್ನು ಕಟ್ಟಿಕೊಳ್ತಂತೆ ಮುಂದೆ ಬಂದಿದ್ದೆ ಆದ್ರೆ ಕಾಲದ ಮೆಟ್ಟಿನಿಂದ ಪೂಜೆ ಮಾಡಬೇಕಾಗುತ್ತೆ. ಬಲು ಎಚ್ಚರ. ಎಚ್ಚರ ನನಗೆ ಎಚ್ಚರ ಬಂಡ ಹೆಣ್ಣೆ. ಮರ್ಯಾದೆಯಿಂದ ಮಾತನಾಡು. ಮರ್ಯಾದೆ ಇಲ್ಲದೆ ಮಾತನಾಡಿದರೆ ಮೈ ಮುಚ್ಚಿಕೊಳ್ಳುವೆ, ನಿನ್ನ ಬಟ್ಟೆಯನ್ನು ಬಿಚ್ಚಿ ಕಾಡಿನಲ್ಲಿ ಕಚ್ಚಿ ಕಚ್ಚಿ ತೀರಿಸಿಕೊಳ್ಳುವೆ ನನ್ನ ಕಾಮದಾಹವನ್ನು. ಏ ಕಾಮ ಪಿಸಾಸಿ, ಈ ನನ್ನ ಕಾಮದಾಸೆಯನ್ನು ಕಚ್ಚಿ ತಿನ್ನುತ್ತಿಲ್ಲ ಅಂತ ಹುಚ್ಚಲನ್ನು ಬಂದಿದ್ದೆ ಆದ್ರೆ ನನ್ನ ಅಣ್ಣ ಕಚ್ಚಿ ಹಾಕ್ತಾನೆ ನಿನ್ನನ್ನು. ಲೇ ಬಂಡ ಹೆಣ್ಣೆ, ನಿನ್ನ ಅಣ್ಣನ ಅಂಜಿಕೆ ಹೆದರಿ ಓಡಿ ಹೋಗುವ ಹೇಳಿ ನಾನಲ್ಲ. ನಿನ್ನೊಂದಿಗೆ ಕೂಡಿ ಬಾಳಬೇಕೆಂಬುದೇ ನನ್ನ ಆಸೆ. ನನ್ನ ಆಸೆಗೆ ನಿರಾಸೆ ಮಾಡಿದೆ ಬಂದು ಮೈ ಸುಖ ನೀಡಬಾರೆ. ಏ ಮಾನಗಿಟ್ಟವನಿ, ನಿನ್ನಂತನಿಗೆ ಮೈ ಮಾರಿಕೊಳ್ಳೋ ಹೇಸಿ ಹೆಣ್ಣು ನಂತ ತಿಳ್ಕೊಂಡಿಯೇನು? ನಿನ್ನಂತ ಕಲಿಯುಗ ಟೀಚರ್ಗೆ ಬೆಂಕಿಯಿಂದ ಬರೆ ಹೆಮ್ಮಾರಿ ಹೆಣ್ಣು ಕಣೋ ನಾನು. ಅರೆ ಇರ್ತೇನೆಂದು ಬರೀ ಬಾಯಿ ಮಾತಿನಿಂದ ಹೇಳಿದರೆ ಹೇಳಿಯಂತೆ ಓಡಿ ಹೋಗುತ್ತೇನೆ ಎಂದು ತಿಳ್ಕೊಂಡೇನೆ ಜಂಬದ ಹೆಣ್ಣೆ. ಹಸಿ ಮಾವಿನ ಹಣ್ಣಿರುವ ಈ ನಿನ್ನ ಕೆನ್ನೆಯನ್ನು ಕಚ್ಚಿ ತಿಂದ ಬಿಳ್ಳಾರ ಈ ರಸಿಕನ ರಾಜ್ಯ. ಏ ಮಂಗೆ, ಹೆಣ್ಣು ಅಂದ್ರೆ ಅಷ್ಟೊಂದು ಕೀಳಾಗಿ ನೋಡಬೇಡವು. ಈ ಹೆಣ್ಣಿನಿಂದಲೇ ಮಣ್ಣು ಮುಖ್ಯದ 10 ತಲೆ ರಾವಣ. ಈ ರೀತಿ ನನ್ನನ್ನು ಕಾಡ್ತಾ ಇದೆಯಲ್ಲ, ಈ ರೀತಿ ನನ್ನನ್ನು ಕಾಡಲು ಕಾರಣವೇನು? ಕಾರಣ 10 ವರ್ಷಗಳ ಹಿಂದೆ ಈ ನಿನ್ನ ಅಣ್ಣ ನನ್ನ ಹೆತ್ತ ತಂದೆ ತಾಯಿಯ ಕತ್ತು ಕೊಯ್ದು ನನ್ನ ಆಸ್ತಿಯನ್ನು ಹೆಚ್ಚು ಹಾಕಿದ ಸೇಡಿ, ನನ್ನ ಜೈಲಿಗೆ ಕಳಿಸಿದ ಸೇಡಿಗಾಗಿ ಇಂದು ನಿನ್ನ ಸೀರೆ ಸೆರೆಗಿಡಿದ ಸರ್ಸವನ್ನು ಬಂದಿದ್ದಾನೆ ಈ ಸಲ ವೇಗದ ಸರದಾರ. ಬೇಡ ಬೇಡ, ನಿನಗೆ ಕೈ ಮುಗಿದು ಬೇಡಿಕೊಳ್ತೀನಿ, ನನ್ನನ್ನು ಬಿಟ್ಟು ಬಿಡು. ನನ್ನ ಶೀಲವನ್ನು ಬಿಟ್ಟು ಏನ್ ಬೇಕಾದ್ರೂ ಕೇಳು. ಹಾಗಾದರೆ ನಲ್ಲನ್ನು ಮಾಡ ತರಿಸುವಂತೆ ಒಂದು 20 ಗೀತೆ ಹಾಡೇ ನನ್ನ ಚೆಲುವೆ. ಆಗ್ಲಿ, ನಿಮ್ಮ ಆಸೆಯಂತೆ ಆಗಲಿ. I love you, Sulavare. ಸಂಗಾತಿ ನೀನದೆ ನನ್ನ ಬಾಳಿಗೆ, ಸಂತೋಷ ನೀ ತಂದು ನನ್ನ ಬಾಳಿಗೆ. ಸಂಗಾತಿ ನೀನದೆ ನನ್ನ ಬಾಳಿಗೆ, ಸಂತೋಷ ನೀ ತಂದು ನನ್ನ ಹೃದಯಕ್ಕೆ. I love you.
ನಲಿದಾದ ಮನ ಖುಷಿಯೇ ಆ ಚಂದ್ರನಕ್ಕಾದ ಬೆಳದಿಂದಲೂ ನೀನಕ್ಕೆ ನಲಿದಾದ ಮನ ಖುಷಿಯೇ ಬಾಸಂತಿಗೆ ನೀನಂತಿಯೇ ಬಾಸಂತಿಗೆ ನೀನಂತಿಯೇ ಈ ನನ್ನ ಹಾಡಿಗೆ ತುಟಿಯಾಗುವ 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 ಸಂಗಾತಿ ನೀನವೇ ನನ್ನ ಬಾಳಿಗೆ ಸಂತೋಷ ನೀತಂದೆ ನನ್ನ ಹೃದಯಕ್ಕೆ ವಿಕ್ರಮ್, ನೀವು ಹೇಳಿದಂತೆ ಹಾಡಿದ್ದೀನಿ. ನಾನಿನ್ನು ಹೋಗಿ ಬರ್ತೀನಿ. ನೆಲ್ಲು ಸುವರ್ಣ ನೆಲ್ಲು. ಈ ನಲ್ಲನ ಕೈ ಹಿಡಿದು ನರ್ತನ ಮಾಡಿದ ಹೆಣ್ಣನ್ನು ಹಾಗೆ ಬಿಟ್ಟರೆ ಚಂಡ ಎನ್ನುತ್ತಾರೆ, ಅದೇ ರೇಪ್ ಮಾಡಿದರೆ ಮೆಂಡ ಎನ್ನುತ್ತಾರೆ. ಅದಕ್ಕಾಗಿ ನಿನ್ನ ಶೀಲ ಸುಖ ಪಡೆಯಲೇಬೇಕು. ಬಾ ಸುವರ್ಣ ಬಾ. ಬೇಡ ವಿಕ್ರಮ್, ಬೇಡ. ಈ ನನ್ನ ದೇಹವನ್ನು ಆ ಗಜೇಂದ್ರಗೆ ಮೀಸಲಾಗಿ ಇಟ್ಟಿದ್ದೇನೆ. ಏನು ನೀನ್ ಹೇಳ್ತಿರೋ ಮಾತು ನಿಜವೇ? ಹೌದು ವಿಕ್ರಮ್, ಆ ದೇವರಾಣಿಗೂ ಸತ್ಯ. ಹಾಗಾದರೆ ಇಂದಿನಿಂದ ನಿನ್ನ ನನ್ನ ತಾಯಿಯ ಸಮಾನ. ಯಾಕಂದರೆ ಆ ಗಜೇಂದ್ರ ನನಗೆ ಅನ್ನ ಹಾಕಿದ ಅರಸ. ಅವನ ಪ್ರೀತಿಸಿದ ಪ್ರೇಮಿ ಕೆಟ್ಟ ಕಣ್ಣು ಹಾಕುವ ಕಟುಕನಲ್ಲಮ್ಮ. ನಾನಿನ್ನು ಬರ್ತೇನೆ. My God, ಇಲ್ಲಿ ನಡೆದ ಘಟನೆಯನ್ನು ಮರೆತು ಬೇಗ ನಾನು ಮನೆಗೆ ಹೋಗಬೇಕು. ಓಯ್ಯ ಅಮ್ಮಯ್ಯ ಕರ್ಮನೆ ಕಾಯೋ ತಂದೆ ಕಾಸಂದು ನೀನು ಶಿವನೇ ಕಾಸಂದು ನೀನು ಶಿವನೇ ಓಯ್ಯ ಅಮ್ಮಯ್ಯ ಕರ್ಮನೆ ಕಾಯೋ ತಂದೆ ಕಾಸಂದು ನೀನು ಶಿವನೇ ಕಾಸಂದು ನೀನು ಶಿವನೇ ನಮಗೆಲ್ಲ ಆಸರೆ ಹೈಸೂರ ದಾಸರೆ ನಮಗೆಲ್ಲ ಆಸರೆ ದೂರಾದರೆ ಗತಿಯಿಲ್ಲ ದೇವರೇ ಓ ಅಯ್ಯ ಅಮ್ಮಯ್ಯ ಕರ್ಮನೆ ಕಾಯೋ ತಂದೆ ಕಾಸೊಂದು ನೀನು ಶಿವನೇ ಕಾಸೊಂದು ನೀನು ಶಿವನೇ ತಾಯಿ ಚಾಮುಂಡೇಶ್ವರಿ, ಇದೇನಪ್ಪ ನಿನ್ನ ಸುಳ್ಳಿನ ಮ್ಯಾಲ ಸುಳ್ಳ ಸಿಂಟಿ ಹೊಟ್ಟಿಸಿ ಕಳ್ಳರಂತ ಕಾಡು ಜನರು ಕಳ್ಳಿನಿಂದ ಕಣ್ಣ ತೆರ ನೋಡಮ್ಮ ಜಗದೀಶ್ವರ. ನನ್ನ ಹೇಳಿದ್ದನ್ನು ಕಳೆದುಕೊಂಡು ನನ್ನ ತಮ್ಮನ ಹೆಂಡತಿ ಅಪ್ಪರನ್ನು ಹೊತ್ತುಕೊಂಡು ನನ್ನ ಮಗನ ಕಟ್ಟಿಕೊಂಡು ಎಲ್ಲಿಗೆ ಹೋಗ ತಾಯಿ ಕರೆಯಮ್ಮ ದೇವಿ. ನಾವು ಬದುಕಲಿಕ್ಕೆ ಕಚ್ಚಿದ್ದೆ ಮಾಡ್ತಪ್ಪ. ನಾನು ಇದೇ ಜನರ ಬೂಟು ಪಾಲಿಸು ಮಾಡಿ ನಿನ್ನನ್ನು ಬದುಕಿಸಿದ್ದೇನೆ. ನೀನು ಬೂಟು ಪಾಲಿಸು ಮಾಡುವುದು ಬೇಕಂತ ಪಾಲಿಗೆ ಬಂದಂತ ಪಂಚಾಮೃತ ಅಂತ ತಿಳಿದು ಇಬ್ಬರು ಈ ಸತ್ತು ತೆಗಿಕೊಂಡು ಸತ್ತು ಹೋಗ ನಡ್ಕಂತ
ಅಷ್ಟೇ. ಈ ಸಮಾಜದಲ್ಲಿ ಕೈ ಎತ್ತ ತೋರಿಸಬೇಕಾದರೆ ನಾವು ಸಮಾಜದಲ್ಲೇ ಬದುಕಬೇಕು ನೋಡಿ ಕಂದ. ಎಲ್ಲಿಗಾರು ಬಹಳ ದೂರ ಹೋಗಿ ಜೀವನ ಸಾಗಿಸೋದ ಕಂದ. ಅಪ್ಪ ಬಹುದೂರ ನಡೆಯಲಿಕ್ಕೆ ನನ್ನ ಹತ್ರ ಶಕ್ತಿ ಇಲ್ಲ. ಏಕೆಂದರೆ ನನಗೆ ತುಂಬಾ ಹೊಟ್ಟೆ ಹಸಿವಾಗಿದೆ. ಈ ರೈತ ರಾಷ್ಟ್ರಕ್ಕೆ ಅನ್ನ ಹಾಕುವಂತ ರೈತ ಎಂದು ಕೂಗಿ ಹೇಳುತ್ತಾರಪ್ಪ ಈ ಕಡಲ ಊರು ಜನರು. ಇದೇ ರೈತನ ಪರಿಸ್ಥಿತಿ ನೋಡಿ ಯಾರು ಕೊಡ್ತಿದ್ದಾರಪ್ಪ ಈ ಪಾಪಿಗಳಿಗೆ ಅನ್ನ. ಎಲ್ಲರ ಕೂಲಿ ಮಾಡಿ ತಿನ್ನಲಿಕ್ಕೆ ನಿನಗೆ ಏನಾರು ತರುತ್ತಾನೆ ಕಂದ, ತರುತ್ತಾನೆ. ಬೇಡಪ್ಪ ಬೇಡ, ನೀನು ಕೆಲಸಕ್ಕೆ ಹೋಗುದು ಬೇಡ. ಏಕೆಂದರೆ ಇಂದಿಗೆ 2 ದಿನ ಆಯ್ತು ನೀನು ಕೂಡ ಊಟ ಮಾಡಿಲ್ಲ. ಶಕ್ತಿ ಎಲ್ಲಿಂದ ಬರಬೇಕಪ್ಪ? ಈ ಸಮಾಜ ರೈತರು. ಈ ಸಮಾಜದ ರೈತರು ನಮ್ಮ ದೇವರು. ಇವರಲ್ಲಿ ಭಿಕ್ಷೆ ಬೇಡ, ಹೊಟ್ಟೆ ತುಂಬಿಸೋಣಪ್ಪ. ಬೇಡ ಕಂದ, ಬೇಡುದು ಬೇಡ ಕಂದ, ಬೇಡ. ತಾಯಿ ಚಾಮುಂಡೇಶ್ವರಿ ಇದನ್ನಮ್ಮ ನಿನ್ನ ನಿಲವನ್ನು ನನ್ನ ಹೊಟ್ಟೆಲೆ ಹುಟ್ಟಿದ ಮಗನಿಗೆ ಅನ್ನ ಹಾಕಿದಂತೆ ಮಾಡಿದ ತಾಯಿ ಕಿರಮ್ಮ. ಅಪ್ಪ ನಮ್ಮನೆ ಬಗ್ಗೆ ಹೊಣೆಯಾರಪ್ಪ. ಇದೇ ರೈತರಲ್ಲಿ ಭಿಕ್ಷೆ ಬೆಳೆದಿಲ್ಲ ಸಪ್ಪ. ಅಪ್ಪಾಜಿ, ಇದೇನು ಕುಮಾರನ ಕೈಲಿ ತಟ್ಟೆ? ಯಾರಪ್ಪ ನೀನು? ನಾನಪ್ಪ ನಿನ್ನ ಸಾಕು ಮಗ ರಣವಿಕ್ರಮ. ಮಗ ವಿಕ್ರಮ, ಈಗ ಹೇಗೆ ಸೋತು ಹೋಗಿದೆ ಮಗನ ಎಂಟ ದಿವಸ ಜೈಲಿನಿಂದ ಗಟ್ಟಿಸಿ ಹೋಗಿ ಹೇಗೆ ಕಂದ ಗಟ್ಟಿಸಿ ಹಾಗೂ ಗುರುತು ಸಿಗಲಿಲ್ಲ ಕಂದ, ನನಗೆ ಗುರುತು ಸಿಗಲಿಲ್ಲ. ಅಂದ ಹಾಗೆ ಜೈಲಿಂದ ಬಿಡುಗಡೆಯಾಗಿ ಬಂದೆನಪ್ಪ ಕುಮಾರ್. ಹೌದಪ್ಪ, ಈಗ ತಾನೇ ಜೈಲಿನಿಂದ ಬಿಡುಗಡೆಯಾಗಿ ಬಂದೆ. ಇದೇನಪ್ಪ ನಿನ್ನ ರೂಪ? ಕುಮಾರ್ನ ಕರೆದುಕೊಂಡು ಹೀಗೆ ಬೀದಿ ಬೀದಿಯಲ್ಲಿ ಎತ್ತಿರುವೆ. ಏನಂತ ಹೇಳಲಿ ಕ್ರಮ, ನನ್ನ ಜೀವನ ಕಟ್ಟಿ. ನನ್ನ ಮುಂದೆ ಹೇಳಿದೆ, ಇನ್ಯಾರ ಮುಂದೆ ಹೇಳ್ತೇಪ್ಪ? ಬೇಗ ಹೇಳು. ವಿಕ್ರಮ, ಒಂದು ದಿನ ನನ್ನ ತಮ್ಮನ ಆ ನಂಜೇಗೌಡನು ಕೂಡ ಚಕ್ಕಂದನ ಆಡ್ತಳಪ್ಪ, ಚಕ್ಕಂದನ ಆಡ್ತಳು. ನಾನು ತಾಳಲಾರದೆ ಅವಳ ಕೊತ್ತಿಗೆ ಹೆಚ್ಚುಕಲೆಕ್ಕ ಹೋಗಿ ಬಿಟ್ಟಪ್ಪ. ಆ ಸಮಯದಲ್ಲಿ ನನ್ನ ತಮ್ಮ ಬಂದ ನನ್ನ ಮೇಲೆ. ನನ್ನ ತಮ್ಮನ ಹೇಳುತ್ತಿ ಏನ್ ಹೇಳಪ್ಪ? ಏನು ಹೇಳಪ್ಪ ಸರೋಜ? ಅಮ್ಮ, ನಾನು ನನ್ನ ಮೇಲೆ ಬಲಾತ್ಕಾರ ಮಾಡಲಕ್ಕೆ ಬಂದಿದ್ದಾನಂತ ತಮ್ಮನ ಮುಂದೆ ಹೇಳಿಬಿಟ್ಟಳಪ್ಪ. ಅಪ್ಪ, ಇಂಥ ಅಪವಾದನ್ನು ಹೊತ್ತುಕೊಂಡು ಮರಳಿ ಆ ಮನೆಗೆ ಹೋಗುದು ಬೇಡ. ನಡೆ, ನನ್ನ ಕಾಯಿನ ಗುಡಿಸಲಿಗೆ ಹೋಗೋಣ. ನಡೆ ಕುಮಾರ, ಹೋಗೋಣ.
ಸರೋಜಾ ಸರೋಜಾ ಛೇ ಎಲ್ಲಿ ಹೋಗಿರ್ಬೋದು ಹಾಳಾದವಳು ಎಂದು ನನ್ನ ಈ ಮನೆ ಬಿಟ್ಟು ಹೋದಾಗಿನಿಂದ ನನ್ನ ಹೆಂಡತಿ ನನ್ನ ಮಾತನ್ನು ಕೇಳುತ್ತಿಲ್ಲ ಅಂದ ಹಾಗೆ ಎಲ್ಲಿ ಹೋಗಿರ್ಬೋದು ನಿನ್ನೆ ನನ್ನ ಹೇಳಿದಂತೆ ನನ್ನ ಹೆಂಡತಿ ಆ ಗೌಡನ ಬೆನ್ನಿಗೆ ಬಿದ್ದಿರಬಹುದೇ ಇವಳನ್ನು ಗುಟ್ಟನ್ನು ತಿಳಿದುಕೊಂಡು